ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಬಿಂದು ಕೆಬಿ. ನಾವು 6ನೇ ತರಗತಿಯ NCERT ಟೆಕ್ಸ್ಟ್ ಬುಕ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. NCERT ಹಿಸ್ಟ್ರಿ ಟೆಕ್ಸ್ಟ್ ಬುಕ್ಕು. ಟೆಕ್ಸ್ಟ್ ಬುಕ್ ಟೈಟಲ್ ಬಂದು ಅವರ್ ಪಾಸ್ಟ್ಸ್ 1. ಇದರಲ್ಲಿ 2 ಅಧ್ಯಾಯಗಳನ್ನು ನಾವು ಈಗಾಗಲೇ ಕಂಪ್ಲೀಟ್ ಮಾಡಿದ್ದೀವಿ. ಆ 2 ಅಧ್ಯಾಯಗಳನ್ನು ನೋಡಿಲ್ಲ ಅಂದರೆ ಅದನ್ನು ನೋಡಿ ಮತ್ತೆ ಈ ವಿಡಿಯೋವನ್ನು ನೋಡಿದ್ರೆ ನಿಮಗೆ ತುಂಬ ಸಹಕಾರಿಯಾಗುತ್ತೆ. ಮತ್ತು ನಾವು 2ನೇ ಅಧ್ಯಾಯದಲ್ಲಿ ಡಿಸ್ಕಸ್ ಮಾಡಬೇಕಾದ್ರೆ ಒಂದನ್ನು ನಾನು ತಪ್ಪಾಗಿ ಹೇಳಿದ್ದೆ. ಅದೇನು ಅಂದರೆ ಪಟ್ನೆ ಇನ್ ಮಹಾರಾಷ್ಟ್ರ, ಅಲ್ಲಿ ಸಿಕ್ಕಿರುವಂಥದ್ದು ಸ್ಟೋನ್ ಟೂಲ್ಸ್ ಅಲ್ಲ, ಅಲ್ಲಿ ಆಸ್ಟ್ರಿಚ್ ಬರ್ಡ್ವು ಬೋನ್ಸ್ ಸಿಕ್ಕಿದೆ. ಅಂದರೆ ಪೆರಿಯೋಲಿಥಿಕ್ ಪಿರಿಯಡಲ್ಲಿ, ಪೆರಿಯೋಲಿಥಿಕ್ ಪಿರಿಯಡ್ ಅಂದರೆ ಹಳೆಯ ಶಿಲಾಯುಗ, ಹಳೆಯ ಶಿಲಾಯುಗದ ಸಂದರ್ಭದಲ್ಲಿ ಆಸ್ಟ್ರಿಚ್ ಪಕ್ಷಿಗಳು ನಮ್ಮ ದೇಶದಲ್ಲೂ ಕೂಡ ಇದ್ವು ಅನ್ನೋದನ್ನು ಇದರಿಂದ ನಾವು ತಿಳ್ಕೋಬೋದಾಗಿದೆ. ನಾವು 3ನೇ ವಿಡಿಯೋನ ಅಥವಾ 3ನೇ ಅಧ್ಯಾಯವನ್ನು ನಾವು ಈ ವಿಡಿಯೋದಲ್ಲಿ ಪ್ರಾರಂಭ ಮಾಡೋಣ. 3ನೇ ಅಧ್ಯಾಯದ ಟೈಟಲ್ ಬಂದು ಫ್ರಮ್ ಗ್ಯಾದರಿಂಗ್ ಟು ಗ್ರೋಯಿಂಗ್ ಫುಡ್. ಗ್ಯಾದರರ್ಸ್ ಅಂದರೆ ಆಹಾರವನ್ನು ಸಂಗ್ರಹಿಸ್ತಾ ಇದ್ರು, ಅವರಿಗೆ ಸಿಕ್ಕ ಆಹಾರವನ್ನು ಸಂಗ್ರಹಿಸಿ ಅವರು ತಮ್ಮ ಜೀವನವನ್ನು ನಡೆಸ್ತಾ ಇದ್ರು. ಆದರೆ ಕಾಲ ಬದಲಾದಂಗೆಲ್ಲ ಗ್ರೋಯಿಂಗ್ ಫುಡ್ ಅಂದರೆ ಬೆಳೆಗಳನ್ನು ಬೆಳೆಯೋದಕ್ಕೆ ಮನುಷ್ಯರು ಪ್ರಾರಂಭ ಮಾಡ್ತಾರೆ. ಗ್ಯಾದರಿಂಗಿಂದ ಆಹಾರ ಸಂಗ್ರಹಿಸ್ತಾ ಇದ್ದಂತಹ ಜನರು ಬೆಳೆಯುವಂತೆ ಯಾವ ರೀತಿ ಬದಲಾಗ್ತಾರೆ, ಬೆಳೆಯೋದನ್ನು ಯಾವ ರೀತಿ ಕಲಿತಾರೆ, ಮತ್ತು ಬೆಳೆಯೋದಕ್ಕೆ ಅವರು ಪ್ರಾರಂಭ ಮಾಡಬೇಕಾದ್ರೆ ಅದರ ಹಿಂದೆ ಇದ್ದಂತಹ ಕಾರಣಗಳೇನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀವಿ. ಮತ್ತು ನಾವು ಈಗ ಭಿನ್ನ ಭಿನ್ನ ರೀತಿಯ ಅಥವಾ ವಿಭಿನ್ನವಾಗಿರುವಂತಹ ಆಹಾರ ಶೈಲಿಗಳನ್ನು ಹೊಂದಿದ್ದೀವಿ. ಉದಾಹರಣೆಗೆ ಈಗ ಉತ್ತರ ಭಾರತದಲ್ಲಿ ದಕ್ಷಿಣ ಭಾರತದಲ್ಲಿ ಆಹಾರ ಪದ್ಧತಿಗಳಲ್ಲಿ ವ್ಯತ್ಯಾಸ ಇರೋದನ್ನು ನಾವು ಕಾಣ್ಬೋದಾಗಿದೆ. ಮತ್ತು ನಮ್ಮ ರಾಜ್ಯದಲ್ಲೂ ಸಹ ಬೇರೆ ಬೇರೆ ಆಹಾರವನ್ನು, ಒಂದು ಕಡೆ ಗೋಧಿ ಜಾಸ್ತಿ ತಿಂದರೆ ಇನ್ನೊಂದು ಕಡೆ ರಾಗಿ ಜಾಸ್ತಿ ತಿಂತಾರೆ. ಈ ರೀತಿ ಭಿನ್ನ ರೀತಿಯ ಆಹಾರ ಪದ್ಧತಿಗಳನ್ನು ನಾವು ರೂಢಿಸ್ಕೊಂಬರ್ತಾ ಇದ್ದೀವಿ. ಈ ರೀತಿಯ ಭಿನ್ನತೆ ಅನ್ನೋದು ಪ್ರಾರಂಭ ಆಗೋದಕ್ಕಿಂತ ಮೊದಲು ವ್ಯವಸಾಯ ಅನ್ನೋದನ್ನು ಮನುಷ್ಯರು ಯಾವ ರೀತಿ ಕಲಿತರು ಅನ್ನೋದನ್ನು ನಾವು ಡಿಸ್ಕಸ್ ಮಾಡೋಣ. ಇದು ಪ್ರಾರಂಭ ಆಗಿದ್ದು ಯಾವಾಗ ಅಂದರೆ ಸುಮಾರು 12,000 ವರ್ಷಗಳ ಹಿಂದೆ. ನಾವು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ ಮೀಸೋಲಿಥಿಕ್ ಪಿರಿಯಡ್ ಅಂದರೆ ಮಧ್ಯಶಿಲಾಯುಗ. ಈ ಮಧ್ಯಶಿಲಾಯುಗ ಅಥವಾ ಈ ಸಂದರ್ಭ ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ 12,000 ವರ್ಷಗಳ ಹಿಂದೆ. ಮತ್ತು 12,000 ವರ್ಷಗಳ ಹಿಂದಿನಿಂದ ಸುಮಾರು 10,000 ವರ್ಷಗಳ ಹಿಂದಿನವರೆಗೆ ಮೀಸೋಲಿಥಿಕ್ ಪಿರಿಯಡ್ ಇರುತ್ತೆ ಅಂತ ಡಿಸ್ಕಸ್ ಮಾಡಿದ್ವಿ. ಈ 12,000 ವರ್ಷಗಳ ಹಿಂದೆ ವಾತಾವರಣದಲ್ಲಿ ತುಂಬ ವ್ಯತ್ಯಾಸಗಳು ಅನ್ನೋದು ಕಂಡುಬರುತ್ತೆ ಅನ್ನೋದು ತುಂಬ ಪ್ರಾಕ್ತನ ಶಾಸ್ತ್ರಜ್ಞರು ಅಥವಾ ಇತಿಹಾಸಕಾರರ ಒಂದು ಭಾವನೆ. ಯಾಕೆ ಅಂದರೆ ಅವರಿಗೆ ಸಿಕ್ಕಂತಹ ಎವಿಡೆನ್ಸಸ್ ಕೂಡ ಅದೇ ರೀತಿಯಾಗಿ ಇದೆ. ಯಾಕೆ ಅಂದರೆ 12,000 ವರ್ಷಗಳ ಹಿಂದೆ ಸುಮಾರು ಗ್ರೈನ್ಸ್ ಅನ್ನೋದು ಲಭ್ಯ ಆಗಿದೆ, ಅಂದರೆ ಸುಮಾರು ಬೀಜಗಳು ಅನ್ನೋದು ಸಿಕ್ಕಿದೆ. ಅದರಿಂದ 12,000 ವರ್ಷಗಳ ಹಿಂದೆ ವಾತಾವರಣದಲ್ಲಿ ವ್ಯತ್ಯಾಸ ಆಗಿರಬಹುದು ಅನ್ನೋದು ಪ್ರಾಕ್ತನ ಶಾಸ್ತ್ರಜ್ಞರ ಅಭಿಪ್ರಾಯ. ಏನಾಗುತ್ತೆ ಈ ಸಂದರ್ಭದಲ್ಲಿ 12,000 ವರ್ಷಗಳ ಹಿಂದೆ ಅಂದರೆ ಮೊದಲು ಶೀತ ವಾತಾವರಣ ಇರುತ್ತೆ, ಆದರೆ ಈ ಸಂದರ್ಭದಲ್ಲಿ ಉಷ್ಣಾಂಶ ಅನ್ನೋದು ಹೆಚ್ಚಾಗುತ್ತೆ. ಭೂಮಿಯ ವಾತಾವರಣದಲ್ಲಿ ಯಾವಾಗ ಉಷ್ಣಾಂಶ ಅನ್ನೋದು ಹೆಚ್ಚಾಗುತ್ತೋ ಆಗ ಬೆಳೆಯುವಂತಹ ಬೆಳೆಗಳಲ್ಲಿ ಕೂಡ ವ್ಯತ್ಯಾಸ ಕಂಡುಬರುತ್ತೆ. ಯಾವಾಗ ಉಷ್ಣಾಂಶ ಹೆಚ್ಚಾಗುತ್ತೋ ಆವಾಗ ಮಳೆನೂ ಹೆಚ್ಚಾಗುತ್ತೆ. ಮಳೆ ಯಾವಾಗ ಹೆಚ್ಚಾಗುತ್ತೋ ಆವಾಗ ಏನು ಬೀಜಗಳಾಕಿರ್ತಾರೋ ಅಥವಾ ಏನು ಸೀಡ್ಸ್ ಇರುತ್ತೋ ಅವು ಮೊಳಕೆ ಒಡೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಎಲ್ಲ ಬೀಜಗಳು ಮೊಳಕೆ ಒಡೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಯಾವಾಗ ಮೊಳಕೆ ಬರುತ್ತೋ ಆಗ ಅವು ಗಿಡಗಳಾಗುತ್ತೆ. ಗಿಡಗಳು ಮರಗಳು ಅನ್ನೋದು ಹೆಚ್ಚಾಗುತ್ತೆ. ಯಾವಾಗ ಬೆಳೆಗಳು ಅನ್ನೋದು ಹೆಚ್ಚಾಗುತ್ತೋ ಆ ಬೆಳೆಗಳ ಮೇಲೆ ಅವಲಂಬಿತ ಆಗಿರುವಂತಹ ಪ್ರಾಣಿಗಳು ಅಂದರೆ ಸಸ್ಯಾಹಾರಿಗಳು ಹೆಚ್ಚಾಗುತ್ತೆ. ಸಸ್ಯಾಹಾರಿಗಳು ಯಾವಾಗ ಹೆಚ್ಚಾಗುತ್ತೋ ಇದು ಆಹಾರ ಸರಪಳಿ, ಸಸ್ಯಾಹಾರಿ ತಿನ್ನುವಂತಹದ್ದು ಅಂದರೆ ಸಸ್ಯಾಹಾರಿಗಳ ಸಂಖ್ಯೆ ಯಾವಾಗ ಹೆಚ್ಚಾಗುತ್ತೋ ಆವಾಗ ಮಾಂಸಾಹಾರಿಗಳು ಕೂಡ ಹೆಚ್ಚಾಗುತ್ತೆ. ಯಾಕೆ ಅಂದರೆ ಮಾಂಸಾಹಾರಿಗಳಿಗೆ ತುಂಬ ಸುಲಭವಾಗಿ ಆಹಾರ ಸಿಗ್ತಾ ಇರುತ್ತೆ. ಈ ರೀತಿಯಾಗಿ 12,000 ವರ್ಷಗಳ ಹಿಂದೆ ಉಷ್ಣಾಂಶದಲ್ಲಿ ವ್ಯತ್ಯಾಸ ಕಂಡುಬಂದಾಗ ತುಂಬ ಬೆಳೆಗಳು ಬೆಳೆಯುತ್ತೆ ಮತ್ತು ತುಂಬ ಪ್ರಾಣಿಗಳ ಸಂಖ್ಯೆ ಅನ್ನೋದು ಹೆಚ್ಚಾಗುತ್ತೆ. ಯಾವಾಗ ತುಂಬ ಮೊಳಕೆ ಒಡೆಯೋದಕ್ಕೆ ಪ್ರಾರಂಭ ಆಗುತ್ತೋ ಆಗ ಮನುಷ್ಯ ತನ್ನ ಸುತ್ತಮುತ್ತ ಏನಾಗ್ತಾ ಇದೆ ಅನ್ನೋದನ್ನು ಅಬ್ಸರ್ವ್ ಮಾಡೋದಕ್ಕೆ, ಯಾವುದನ್ನಾದರೂ ಕಲಿಬೇಕು ಅಂದರೆ ಅದಕ್ಕೆ ಅಬ್ಸರ್ವೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್. ನಾವು ಅದನ್ನು ಮೊದಲು ಅಬ್ಸರ್ವ್ ಮಾಡಬೇಕು. ಇಲ್ಲಿ ಮನುಷ್ಯನೂ ಅಷ್ಟೇ, ಸುತ್ತಮುತ್ತ ಏನು ಬದಲಾವಣೆ ಆಗ್ತಾ ಇದೆ, ಯಾಕೆ ಇವು ಮೊಳಕೆ ಹೊಡಿತಾ ಇದೆ, ಮತ್ತು ಬೀಜಗಳು ಹಾಕಿದ್ರೆ ಅದು ಮೊಳಕೆ ಹೊಡೆಯುತ್ತೆ ಅನ್ನೋದು ಮನುಷ್ಯ ಮೊದಲು ಅರ್ತ್ಕೊಳ್ತಾನೆ. ಮತ್ತು ತನ್ನ ಸುತ್ತಮುತ್ತ ಅನೇಕ ಪ್ರಾಣಿಗಳಿರುತ್ತೆ,
ಈ ಪ್ರಾಣಿಗಳನ್ನು ಕೂಡ ಆತ ಅಬ್ಸರ್ವ್ ಮಾಡ್ತಾನೆ. ಅದರಲ್ಲಿ ಕೆಲವೊಂದು ಪ್ರಾಣಿಗಳು ಜೆಂಟಲ್ ಆಗಿರುತ್ತೆ, ಅಂದರೆ ಅದರಿಂದ ಯಾವುದೇ ತೊಂದರೆ ಆಗೋದಿಲ್ಲ ಮನುಷ್ಯನಿಗೆ. ಅಂತಹ ಪ್ರಾಣಿಗಳನ್ನು ಈತ ಸಾಕೋದಕ್ಕೆ ಪ್ರಾರಂಭ ಮಾಡ್ತಾನೆ. ಈತ ಸಾಕಿದ ಮೊದಲ ಪ್ರಾಣಿ ಯಾವುದು ಅಂದರೆ ವೈಲ್ಡ್ ಆ್ಯನ್ಸೆಸ್ಟರ್ ಆಫ್ ಡಾಗ್, ಅಂದರೆ ಈಗಿರುವಂತಹ ನಾಯಿ ಅಲ್ಲ, ವೈಲ್ಡ್ ಅಂದರೆ ಸ್ವಲ್ಪ ಮೃಗೀಯ ಸ್ವಭಾವವನ್ನು ಹೊಂದಿರುವಂತಹ ನಾಯಿಯನ್ನು ಈತ ಸಾಕೋದಕ್ಕೆ ಪ್ರಾರಂಭ ಮಾಡ್ತಾನೆ. ನಂತರ ಆತ ಪ್ರಾಣಿಗಳ ಸಾಕಾಣಿಕೆ ಅನ್ನೋದನ್ನು ಕೂಡ ಮುಂದುವರಿಸ್ತಾನೆ. ಅಂದರೆ ನಾಯಿಯನ್ನು ಬಿಟ್ಟು ಇತರೆ ಕುರಿ, ಮೇಕೆ ಮತ್ತು ಆಡು ಅಂದರೆ ಗೋವು ಮುಂತಾದಂತಹ ಪ್ರಾಣಿಗಳನ್ನು ಸಾಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈ ರೀತಿಯಾಗಿ ವಾತಾವರಣದ ವ್ಯತ್ಯಾಸದಿಂದ ಈತ ಬೆಳೆಗಳನ್ನು ಬೆಳೆಯೋದಕ್ಕೆ ಈತನೇ ಸೀಡ್ಸನ್ನು ತಗೊಂಡು ಅದನ್ನು ಬಿತ್ತನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಮತ್ತು ಯಾವಾಗ ಬಿತ್ತನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೋ, ಯಾವುದೇ ಒಂದು ಬೀಜಗಳನ್ನು ಹಾಕಿದಾಗ ಅಥವಾ ನಾವು ವ್ಯವಸಾಯ ಮಾಡಿದಾಗ ಹಾಕಿದ ತಕ್ಷಣ ಮೊಳಕೆ ಬರೋದಿಲ್ಲ, ಅದಕ್ಕೆ ಸಮಯ ಅನ್ನೋದು ಬೇಕು. ಕೆಲವೊಂದು ಬೀಜಗಳು ಮೊಳಕೆ ಬರಬೇಕಾದ್ರೆ ದಿನಗಳು ಸಾಕು, ಇನ್ನು ಕೆಲವೊಂದಕ್ಕೆ ತಿಂಗಳುಗಳು ಬೇಕು, ಇನ್ನು ಕೆಲವೊಂದಕ್ಕೆ ವರ್ಷಗಳು ಕೂಡ ಬೇಕಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಈತ ಬಿತ್ತನೆ ಮಾಡಿ ಬೇರೆ ಪ್ರದೇಶಕ್ಕೆ ವಲಸೆ ಹೋದರೆ ಆಗೋದಿಲ್ಲ, ಅದರಿಂದ ಮನುಷ್ಯ ಒಂದೇ ಪ್ರದೇಶದಲ್ಲಿ ನೆಲೆಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ವ್ಯವಸಾಯ ಅಥವಾ ಗ್ರೋಯಿಂಗ್ ಅನ್ನೋದು ಯಾವಾಗ ಪ್ರಾರಂಭ ಆಗುತ್ತೋ, ಬಿತ್ತನೆ ಮಾಡೋದಕ್ಕೆ ಯಾವಾಗ ಪ್ರಾರಂಭ ಮಾಡ್ತಾನೋ, ಆಗ ವಲಸೆ ಹೋಗ್ತಾ ಇದ್ದಂತಹ ಮಾನವ ಒಂದೇ ಕಡೆ ನೆಲೆಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಈ ರೀತಿಯಾಗಿ ಬಿತ್ತನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ನಂತರ ಇದು ಏನಕ್ಕೆ ಎಡೆ ಮಾಡಿಕೊಡುತ್ತೆ ಅಂದರೆ ಸ್ಟೋರಿಂಗ್, ಅಂದರೆ ಈ ಬಿತ್ತನೆ ಮಾಡಿರುವಂತಹದ್ದನ್ನು ಸ್ಟೋರ್ ಮಾಡೋದಕ್ಕೆ, ಅಂದರೆ ಈತ ಏನೇನು ಬೆಳೆದಿರ್ತಾನೋ ಅವುಗಳನ್ನು ಸ್ಟೋರ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಸ್ಟೋರ್ ಮಾಡಬೇಕಾದ್ರೆ ಯಾವ ರೀತಿ ಸ್ಟೋರ್ ಮಾಡ್ತಾನೆ, ಅದರಿಂದ ಉಟ್ಕೊಂಡಿದ್ದೇ ಮಡಿಕೆಗಳು, ಮಡಿಕೆಗಳು ಮತ್ತು ಬುಟ್ಟಿಗಳು ಬ್ಯಾಸ್ಕೆಟ್ಸ್ ಮಾಡೋದಕ್ಕೆ, ಮತ್ತು ಭೂಮಿಯನ್ನು ಅಗೆದು ಭೂಮಿಯನ್ನು ಅಗೆದಿರುವಂಥದ್ರಲ್ಲಿ ಆ ಗುಣಿಗಳಲ್ಲೇ ಆತ ಬೀಜಗಳನ್ನು ಸ್ಟೋರ್ ಮಾಡುವಂಥದ್ದು, ಈ ರೀತಿಯಾಗಿ ರೂಢಿಸ್ಕೊಳ್ತಾನೆ. ವ್ಯವಸಾಯದಿಂದ ಮತ್ತು ಸ್ಟೋರಿಂಗ್ ಅನ್ನೋದು ಕೂಡ ಪ್ರಾರಂಭ ಆಗುತ್ತೆ. ಇದರಿಂದ ಮಡಿಕೆಗಳನ್ನು ಬುಟ್ಟಿಗಳನ್ನು ಮಾಡೋದನ್ನು ಕೂಡ ಮನುಷ್ಯ ಕಲಿತಾನೆ. ಇದು ಸ್ಟೋರಿಂಗ್ ಆಫ್ ಫುಡ್. ಮತ್ತು ಈ ಧಾನ್ಯಗಳು ಅಥವಾ ದವಸ ಧಾನ್ಯಗಳು ಅಂತ ನಾವೇನು ಕರಿತೀವಿ, ಈ ದವಸ ಧಾನ್ಯಗಳು ಅನೇಕ ಪ್ರದೇಶಗಳಲ್ಲಿ ನಮಗೆ ಲಭ್ಯ ಆಗಿವೆ. ಆ ಪ್ರದೇಶಗಳಿಗೆ ಸಂಬಂಧಿಸಿರುವಂತಹ ಒಂದು ಚಾರ್ಟನ್ನು ಕೂಡ NCERT ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ, ದಯವಿಟ್ಟು ಆ ಚಾರ್ಟನ್ನು ನೋಡಿ. ಯಾವ್ಯಾವ ಪ್ರದೇಶಗಳನ್ನು ಕೊಟ್ಟಿದ್ದಾರೆ ಅಂದರೆ ಮೆಹರ್ಗರ್ ಇನ್ ಪಾಕಿಸ್ತಾನ್, ಮತ್ತು ಬರ್ಜುಹೋಮ್, ಗುರ್ಫ್ಕಲ್, ಹಲ್ಲೂರ್ ಮತ್ತು ಪಯ್ಯಂಪಲ್ಲಿ ಇನ್ ಆಂಧ್ರ ಪ್ರದೇಶ್, ಈ ಪ್ರದೇಶಗಳನ್ನು, ಇನ್ನೂ ಇತರೆ ಪ್ರದೇಶಗಳನ್ನು ಕೂಡ ಕೊಟ್ಟಿದ್ದಾರೆ. ಆ ಪ್ರದೇಶಗಳು ಮತ್ತು ಅಲ್ಲಿ ಏನೇನು ಕಂಡು ಬಂತು ಅನ್ನೋದನ್ನು ಕೂಡ ಆ ಚಾರ್ಟಲ್ಲಿ ನಾವು ಕಾಣ್ಬೋದಾಗಿದೆ. ಮತ್ತು ಸುಟ್ಟಂತಹ ಅನೇಕ ಧಾನ್ಯಗಳು ನಮಗೆ ಈ ಪ್ರದೇಶಗಳಲ್ಲಿ ಲಭ್ಯವಾಗಿದೆ. ಇದರಿಂದ ದವಸ ಧಾನ್ಯಗಳನ್ನು ಬೆಳೆಯೋದಕ್ಕೆ ತುಂಬ ಹೆಚ್ಚಾಗಿ ಪ್ರಾರಂಭ ಆಗಿತ್ತು ಸುಮಾರು 12,000 ವರ್ಷಗಳ ಹಿಂದೆ ಅಂತ ನಾವು ತಿಳ್ಕೋಬೋದಾಗಿದೆ. ಮತ್ತು ಬರ್ಜುಹೋಮ್ ಅನ್ನೋ ಒಂದು ಪ್ರದೇಶ, ಈ ಬರ್ಜುಹೋಮ್ ಅನ್ನುವಂತಹ ಪ್ರದೇಶದಲ್ಲಿ ಒಂದು ನೆಲಮನೆ ಸಿಕ್ಕಿದೆ, ಪಿಟ್ ಹೌಸ್ ಅಂತ ಕರೀತಾರೆ ನೆಲಮನೆ. ಮತ್ತು ಈ ನೆಲಮನೆ ಅಥವಾ ಈ ಪಿಟ್ ಹೌಸ್ ಒಳಗೆ ಹೋಗೋದಕ್ಕೆ ಮೆಟ್ಟಿಲುಗಳು ಕೂಡ ಇವೆ. ಆ ಮೆಟ್ಟಿಲುಗಳನ್ನು ಇಳಿದು ಹೋದಂಥವರಿಗೆ ಒಳಗೆ ಕೂಡ ಪಾತ್ರೆಗಳು ಸಿಕ್ಕಿವೆ, ಒಳಗೂ ಪಾತ್ರೆಗಳಿವೆ, ಮತ್ತು ಹತ್ತಿ ಬಂದರೆ ಹೊರಗೂ ಕೂಡ ಪಾತ್ರೆಗಳು ಲಭ್ಯ ಆಗಿದೆ. ಇದರಿಂದ ಏನು ತಿಳ್ಕೋಬೋದು ಅಂದರೆ ಇಲ್ಲಿ ವಾಸಿಸ್ತಾ ಇದ್ದಂತಹ ಜನರು ಕಾಲಮಾನಕ್ಕೆ ತಕ್ಕ ಹಾಗೆ ಇದರ ಒಳಗೆ ಮತ್ತು ಹೊರಗೆ ಕೂಡ ಜೀವಿಸ್ತಾ ಇದ್ರು ಅನ್ನೋದನ್ನು ನಾವು ಇದರಿಂದ ಅರ್ಥಕೋಬೋದಾಗಿದೆ. ಅಂದರೆ ಚಳಿ ಇದ್ದಾಗ ಒಳಗೋಗಿ ಆ ಪಿಟ್ ಹೌಸ್ ಅಥವಾ ನೆಲಮನೆಯ ಒಳಗೋಗಿ ಜೀವಿಸ್ತಾ ಇದ್ರು, ಬೇಸಿಗೆಯ ಕಾಲದಲ್ಲಿ ಹೊರಗೆ ಜೀವಿಸ್ತಾ ಇರಬಹುದು ಅಂತ ಅಂದಾಜು ಮಾಡಲಾಗಿದೆ. ಇದು ಬರ್ಜುಹೋಮ್ ಬಗ್ಗೆ, ಬರ್ಜುಹೋಮಲ್ಲಿ ನೆಲಮನೆ ಅನ್ನೋದು ಕಂಡು ಬಂದಿರುವಂಥದ್ದು. ಮತ್ತು ಇನ್ನೊಂದು ಸೈಟ್ ಮೆಹರ್ಗರ್ ಅಂತ, ಈ ಮೆಹರ್ಗರಲ್ಲಿ ಮನೆಗಳು, ಈ ಮನೆಗಳಲ್ಲಿ ಮನೆಗಳ ಒಳಗೆ ಸಮಾಧಿಗಳನ್ನು ಮಾಡಿರುವಂಥದ್ದು, ಬರಿಯಲ್ ಅಂದರೆ ಸಮಾಧಿಗಳನ್ನು ಮಾಡಿರುವಂಥದ್ದು. ಮತ್ತು ಈ ಮನೆಗಳ ಆಕೃತಿ ಯಾವ ರೀತಿ ಇದೆ ಅಂದರೆ ಚತುರ್ಭುಜದ ಆಕಾರದಲ್ಲಿ, ಸ್ಕ್ವೇರ್ ಅಥವಾ ರೆಕ್ಟ್ಯಾಂಗಲ್ ಥರ ಕಂಡುಬಂದಿದೆ, ಆಯತಾಕಾರದಲ್ಲಿ ಕಂಡುಬಂದಿದೆ. ಮತ್ತು ಈ ಮನೆಗಳಲ್ಲಿ ಅನೇಕ ಕೊಠಡಿಗಳಿವೆ, ಇದರ ಒಳಗೆ ಸಮಾಧಿಗಳನ್ನು ಮಾಡಿದ್ದಾರೆ. ಮತ್ತು ಯಾರಾದರೂ ಸತ್ತೋದ್ರೆ ಅವ್ರಿಗೆ ಅವರ ಕುಟುಂಬಸ್ಥರು ಮತ್ತು ಅವರ ಬಂಧುಗಳು ಯಾರಿರ್ತಾರೋ ಅವರು ಗೌರವವನ್ನು, ರೆಸ್ಪೆಕ್ಟನ್ನು ತೋರಿಸ್ತಾ ಇರ್ತಾರೆ. ಮತ್ತು ಒಂದು ಸಮಾಧಿಯನ್ನು ತೆಗೆದು ನೋಡಿದಾಗ ಅದರಲ್ಲಿ ಮೇಕೆಗಳ
ಅಸ್ಥಿಪಂಜರಗಳು ಕೂಡ ಕಂಡುಬಂದಿದೆ. ಮೇಕೆಗಳ ಅಸ್ಥಿಪಂಜರಗಳು ಕೂಡ ಕಂಡುಬಂದಿದೆ. ಇದರಿಂದ ನಾವೇನು ಅಂದಾಜು ಮಾಡ್ಬೋದು ಅಂದರೆ, ಇವರು ಪುನರ್ಜನ್ಮ ಅಥವಾ ನೆಕ್ಸ್ಟ್ ವರ್ಲ್ಡ್ ಅಂತ ಏನಿರುತ್ತೋ ಅದರಲ್ಲಿ ನಂಬಿಕೆಯನ್ನು ಇಟ್ಟಿದ್ರು ಅನ್ನೋದನ್ನು ನಾವು ಅರ್ಥಕೋಬೋದಾಗಿದೆ. ಮತ್ತು ಇನ್ನೊಂದು ಪ್ರಪಂಚಕ್ಕೆ ಇವರು ಏನಾದರೂ ಹೋಗೋದಾದರೆ ಇವರಿಗೆ ಆಹಾರ ಸಮಸ್ಯೆ ಬರಬಾರ್ದು ಅಂತ ಇವರು ಈ ಮೇಕೆಗಳನ್ನು ಕೂಡ, ಯಾರು ಸತ್ತೋಗಿರ್ತಾರೋ ಅವ್ರ ಜೊತೆ ಇವರು ಸಮಾಧಿಯನ್ನು ಮಾಡ್ತಾ ಇರ್ತಾರೆ ಅನ್ನೋದನ್ನು ನಾವು ಅರ್ಥಕೋಬೋದಾಗಿದೆ. ಇದು ಫ್ರಮ್ ಗ್ಯಾದರಿಂಗ್ ಟು ಗ್ರೋಯಿಂಗ್ ಫುಡ್. ಇದು ಥರ್ಡ್ ಲೆಸನ್ ಇಲ್ಲಿ ಕಂಪ್ಲೀಟ್ ಆಯಿತು. ನಾವು ಮುಂದಿನ ವಿಡಿಯೋದಲ್ಲಿ ಫೋರ್ತ್ ಲೆಸನ್ನ ಡಿಸ್ಕಸ್ ಮಾಡೋಣ. ಥ್ಯಾಂಕ್ ಯು, ಧನ್ಯವಾದಗಳು. ನಿಮ್ಗೆ ಈ ಲೆಸನ್ಸ್ ಇಷ್ಟ ಆದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ನೀವು ಶೇರ್ ಮಾಡೋದ್ರ ಮುಖಾಂತರ ತುಂಬ ಜನ ಈ ವಿಡಿಯೋಗಳನ್ನು ನೋಡಿ ಇವುಗಳ ಉಪಯೋಗವನ್ನು ಪಡ್ಕೊಳ್ಳೋ ಥರ ನೀವು ಮಾಡ್ಬೋದಾಗಿದೆ. ಥ್ಯಾಂಕ್ ಯು, ಧನ್ಯವಾದಗಳು. ನೋಡ್ತಾ ಇರಿ, ಆದಷ್ಟು ಶೇರ್ ಮಾಡಿ. ನಮಸ್ಕಾರ.